ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ಕೆಲಸ ಮಾಡುತ್ತಿರುವ ಟೈಲರ್ ವೃತ್ತಿ ಬಾಂಧವರಿಗೆ ರಾಜ್ಯ ಸರ್ಕಾರ ಘೋಷಿಸಿದ ಪ್ಯಾಕೇಜ್ ಊಟಕ್ಕಿಲ್ಲದ ಉಪ್ಪಿನಕಾಯಿ ಅಂತಾಗಿದೆ. ಟೈಲರ್ಗಳು ತಾವು ಅಸಂಘಟಿತ ಕಾರ್ಮಿಕರು ಎಂದು ರುಜುವಾತು ಪಡಿಸಲು ಸರ್ಕಾರ ಸೂಚಿಸಿದ ಅಧಿಕಾರಿಗಳ ಬಳಿ ಸಹಿ ಹಾಕಲು ಹೋದಾಗ ನೀವು ಲೈಸೆನ್ಸ್ ಮಾಡಿದ್ದೀರಾ ಅಂತ ಕೇಳುತ್ತಾರೆ. ನಾವು ಮನೆಯಲ್ಲಿಯೇ ಕೆಲಸ ಮಾಡೋದು ಅಂತ ಪರಿಪರಿಯಾಗಿ ಹೇಳಿದರೂ ಸಹಿ ಹಾಕದೆ ವಾಪಸ್ಸು ಕಳುಹಿಸುತ್ತಿದ್ದಾರೆ. ಇದರಿಂದಾಗಿ ಟೈಲರ್ಗಳು ಸರ್ಕಾರ ಘೋಷಿಸಿದ ಪ್ಯಾಕೇಜ್ ಪಡೆಯಲು ತೊಂದರೆಯಾಗುತ್ತಿದ್ದು, ಈ ಗೊಂದಲವನ್ನು ನಿವಾರಿಸುವಂತೆ ಕೆಎಸ್ಟಿಎ ರಾಜ್ಯಾಧ್ಯಕ್ಷ ಆನಂದ ಕೆಎಸ್ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಮಂಗಳೂರಿನ ಗೋರಿಗುಡ್ಡೆಯಲ್ಲಿರುವ ಟೈಲರ್ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಕೆಎಸ್ ಆನಂದ್ ಮಾತನಾಡುತ್ತಿದ್ದರು. ಕೋವಿಡ್ನಿಂದಾಗಿ ಟೈಲರ್ಗಳು ಅಂಗಡಿ ಬಾಗಿಲು ತೆರೆಯದೆ ಮನೆಯಲ್ಲಿಯೇ ಉಳಿಯುವಂತಾಗಿದೆ. ಇಂತಹ ಕಷ್ಟದ ಸಮಯದಲ್ಲಿ ಸರ್ಕಾರ ಘೋಷಣೆ ಮಾಡಿದ ಪ್ಯಾಕೇಜು 2,000 ರೂಪಾಯಿಯನ್ನು ಪಡೆಯಲು ಎಪಿಎಲ್ ಮತ್ತು ಬಿಪಿಎಲ್ ಎಂಬ ಮಾನದಂಡವನ್ನು ನಿಗದಿಪಡಿಸಿರುವುದು ಟೈಲರ್ ವೃತ್ತಿ ಬಾಂಧವರಲ್ಲಿ ತಾರತಮ್ಯ ಮಾಡಿದಂತಾಗಿದೆ. ದಯಮಾಡಿ ಸರ್ಕಾರ ಈ ನಿಯಮವನ್ನು ಕೈಬಿಟ್ಟು ಎಲ್ಲ ಟೈಲರ್ಗಳಿಗೂ ಪ್ಯಾಕೇಜ್ ಮೊತ್ತ ನೀಡುವಂತೆ ಅವರು ಒತ್ತಾಯಿಸಿದ್ದಾರೆ. ಕರ್ನಾಟಕ ರಾಜ್ಯದ ಕಳೆದ 22 ವರ್ಷಗಳ ಹಿಂದೆ ನಿರಂತರ ಹೋರಾಟ ಮಾಡಿ ಈ ರಾಜ್ಯದ ಟೈಲರ್ಗಳಿಗೆ ಒಂದು ಸಾಮಾಜಿಕ ಭದ್ರತೆ ಬೇಕು, ಸಾಮಾಜಿಕ ನ್ಯಾಯ ಬೇಕು ಅನ್ನುವ ಒಂದು ನ್ಯಾಯಯುತವಾದ ಹೋರಾಟವನ್ನು ಮುಂದಿಟ್ಟುಕೊಂಡು 22 ವರ್ಷ ಕಳೆದ 23 ವರ್ಷ ಆಗಿ ಸರ್ಕಾರದ ಮುಂದೆ ಹಲವಾರು ಪ್ರಾಮುಖ್ಯವಾದ ಬೇಡಿಕೆ, ಅದರಲ್ಲಿ ಮುಖ್ಯವಾಗಿ ನಾವು ಹೇಳಿದ್ದು ಜೀವನ ಪರ್ಯಂತ ದುಡಿಲಿಕ್ಕೆ ಸಾಧ್ಯ ಇಲ್ಲ, 60 ವರ್ಷದ ಮೇಲೆ ನಿವೃತ್ತಿ ಆಗುವಾಗ ನಿವೃತ್ತಿ ವೇತನ ಕೊಡಬೇಕು, ಪೆನ್ಷನ್ ಕೊಡಬೇಕು, ಒಂದು ನಿವೃತ್ತ ನಿಧಿ ಕೊಡಬೇಕು. ಈ ದೇಶ ಸ್ವಾತಂತ್ರ್ಯ ಬಂದು 75 ವರ್ಷಗಳ ಸಂಭ್ರಮಕ್ಕೆ ಹತ್ತಿರಿದೆ. ಸ್ವಾತಂತ್ರ್ಯ ಬಂದ ಪ್ರಥಮದಲ್ಲಿ ಈ ದೇಶದ ಜನತೆಗೆ ಕೊಟ್ಟಂಥ ಒಂದು ಪ್ರಥಮ ಘೋಷಣೆ ರೋಟಿ ಕಪಡ ಅವ್ರ ಮಕಾನ್. ಇವತ್ತು ರೋಟಿ, ಅನ್ನ, ಬಟ್ಟೆ, ವಸತಿ, ಈ ದೇಶದ ರೋಟಿ ಬಗ್ಗೆ ಅದನ್ನು ಬೆಳೆಸುವಂಥ ರೈತ ಇರ್ಬೋದು, ಉಣ್ಣುವಂಥ ನಾವು ಇರ್ಬೋದು, ಈ ದೇಶ ರೈತನ ಬಗ್ಗೆ ಏನೇನು ಮಾಡಿದೆ, ಏನು ಕಲಕಲಿ ಮಾಡಿದೆ ಅದರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆ ಕಡೆ ವಸತಿ, ಪ್ರತಿಯೊಬ್ಬ ಭಾರತೀಯನಿಗೂ ಅನ್ನ, ವಸತಿ, ಬಟ್ಟೆ ಮುಖ್ಯ ಅಂತೇಳಿ ವಸತಿಯ ಬಗ್ಗೆ ಇವತ್ತು ಪ್ರತಿಯೊಬ್ಬ ಭಾರತೀಯ ವಸತಿ ಎಷ್ಟು ಜನ ಸಿಕ್ಕಿದೆ, ವಸತಿ ಮಾಡುವವರಿಗೆ ಏನು ಸರ್ಕಾರ ಮಾಡಿದೆ ಅದು ತಮ್ಮೆಲ್ಲರಿಗೂ ಗೊತ್ತಿದೆ. ಆದರೆ ಕಪಡ, ಈ ಬಟ್ಟೆ ಪ್ರತಿಯೊಬ್ಬ ಮಾನವನ ಮಾನ ಮುಚ್ಚುವಂಥ ಬಟ್ಟೆ, ಆ ಮಾನವನ ಮಾನ ಮುಚ್ಚಿದವ ಟೈಲರ್, ಮಾನ ಹೆಚ್ಚಿಸಿದವ ಟೈಲರ್. ಆದರೆ ಈ ದೇಶ, ಈ ರಾಜ್ಯ ಈ ಟೈಲರ್ನ ಮಾನ ಕಾಪಾಡಿ ಅಂತೇಳಿ ಕಳೆದ 23 ವರ್ಷದಿಂದ ಹೋರಾಟ ಮಾಡಿದರು. ಈ ಸರ್ಕಾರಕ್ಕೆ ಕಣ್ಣು ಬಿಡುವಂಥ ಮನಸ್ಸಾಗಲಿಲ್ಲ. ಆರಂಭದಲ್ಲಿ ನಾವು 99ರಲ್ಲಿ ಕೇರಳದ ಮಾದರಿಯನ್ನು ನಾವು ಕೊಟ್ಟೆವು. ಕೇರಳದ ಮಾದರಿಯಲ್ಲಿ ನೋಡಿ ಸರ್ಕಾರ ಹೇಳಿದ್ದೇನು, ಅದಕ್ಕಿಂತ ಒಳ್ಳೆಯ ಕಾರ್ಯಕ್ರಮ ನಾವು ಕೊಡ್ತೇವೆ ನಿಮಗೆ ಅಂತ ಹೇಳಿದರು. ಹೇಳಿದವರ ಪಕ್ಷಯುತ ಆಡಳಿತದಲ್ಲಿದೆ. ಹೇಳಿದವರು ಬಹುಶಃ ದೇವರ ಪಾದ ಸೇರಿ ಹೋಗಿರ್ಬೋದು ಕೆಲವರು, ಆದರೆ ನಮ್ಮ ಸಂಘಟನೆಯ ಸದಸ್ಯರು ಇವತ್ತು ಅವಿರತ ಪರಿಶ್ರಮದ ಪರಿಣಾಮ 2010ರಲ್ಲಿ ಒಂದು NPS ಬಂತು. ಒಳ್ಳೆಯ ಯೋಜನೆ ಆಗಿತ್ತು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಾಡಿದಂಥ ಯೋಜನೆ ಆಗಿತ್ತು. ಅದನ್ನು 15 ನವೆಂಬರ್ 2015ರಂದು ಸನ್ಮಾನ್ಯ ಪ್ರಧಾನಮಂತ್ರಿಯವರು ಅದನ್ನು ನಿಲ್ಲಿಸಿದರು. ಅದನ್ನು ನಿಲ್ಲಿಸಿ ಅಟಲ್ ಬಿಹಾರಿ ಪೆನ್ಷನ್ ಯೋಜನೆಗೆ ಸೇರಿ ಅಂತ ಹೇಳಿದರು. ನಮ್ಮ ಹೊಟ್ಟೆಗೆ ಹೊಡೆದರು. 13 ಎರಡು ಸಾವಿರದ 16ರಂದು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ಮಾಡಿದ ಪರಿಣಾಮ ಯಾರು ಸೇರಿದರೆ ಅವ್ರು ಮುಂದುವರಿಸಿ ಅಂತ ಹೇಳಿದರು. ನಂತರ ಹೊಸದಾಗಿ ಸೇರಲಿಕ್ಕಿಲ್ಲ, ಒಳ್ಳೆಯ ಸ್ಕೀಮನ್ನು ನಾವು ಕೈ ಚೆಲ್ಲಿ ಬಿಟ್ಟೆವು. ನಂತರ ನಿರಂತರ ಹೋರಾಟದ ಪರಿಣಾಮ 16-17 ಬಜೆಟಲ್ಲಿ ಸಿದ್ದರಾಮಯ್ಯ ಸರ್ಕಾರ ನಮಗೆ ಭವಿಷ್ಯ ನಿಧಿ ಜಾರಿ ಮಾಡ್ತೇವೆ, ನಿಮ್ಮನ್ನು ಗುರುತಿಸಲಿಕ್ಕೆ ನಾವು ಪ್ರಯತ್ನ, ಅಂಬೇಡ್ಕರ್ ಕಾರ್ಮಿಕ ಸಹಾಯಸ್ಥ ಯೋಜನೆ ತರ್ತೇವೆ ಅಂತ ಹೇಳಿದರು. 1 ವರ್ಷದ ನಂತರ ಕೂಡ ಗುರುತಿಸುವ ಕೆಲಸ ಮಾಡಲಿಲ್ಲ. 18ನೇ ಇಸವಿ ಏಪ್ರಿಲ್ ಸಂದರ್ಭದಲ್ಲಿ ಅಂಬೇಡ್ಕರ್ ಕಾರ್ಮಿಕ ಸಹಾಯಸ್ಥ ಯೋಜನೆಯನ್ನು ಜಾರಿಗೆ ತಂದರು, ಫಾರ್ಮ್ ಕೊಟ್ಟರು. ನಾವು ಸಂಘಟನೆ ಪ್ರತಿಯೊಬ್ಬ ಟೈಲರ್ನ ಬಗ್ಗೆ ಒಂದು ಸರ್ಕಾರಕ್ಕೆ ಗುರುತಿಸುವಂಥ ಪ್ರಯತ್ನ ಮಾಡಬೇಕು ಅಂತೇಳಿ ನಾವು ಈ ಜಿಲ್ಲೆಯಿಂದ ಸುಮಾರು 8,000 ಅರ್ಜಿ ಕೊಟ್ಟೆವು. ಕಾರ್ಡ್ ಬಂದದ್ದು ಕೇವಲ 3,000.
ಆಯುಕ್ತರ ಹತ್ರ ಎಲ್ಲ ಕಡೆ ಇಡಿ ರಾಜ್ಯದ ಬೇರೆ ಬೇರೆ ಕಡೆಯಿಂದ ಬಂದಂತ ಈ ಕಾರ್ಡ್ ಬಗ್ಗೆ ನಾವು ನಿರಂತರ ಕಾರ್ಮಿಕ ಇಲಾಖೆಯ ಒಂದು ಬೇಜವಾಬ್ದಾರಿಯ ಬಗ್ಗೆ ನಾವು ಒತ್ತಡ ಹಾಕಿದ್ರು ಖುದ್ದಾಗಿ ನಾವು ಕಾರ್ಮಿಕ ಶಿವರಾಮ್ ಹೆಬ್ಬರನ್ನು ಹೋದ ವರ್ಷ ಜೂನ್ನಲ್ಲಿ ಭೇಟಿ ಮಾಡಿದ್ದೆವು ಕೊರೋನಾದ ಸಂಕಷ್ಟದ ಮಧ್ಯದಲ್ಲಿ ವಿಧಾನಸೌಧದಲ್ಲಿ ಈ ಬಗ್ಗೆ ಗಮನ ಹರಿಸಿದ್ದೆವು ಸಂಕಷ್ಟದಲ್ಲಿದ್ದ ಟೈಲರ್ ಪರಿಹಾರ ಕೊಡಿ ಅಂತ ಕೇಳಿದೆವು ಆಯ್ತು ಅಂತ ಹೇಳಿದ್ರು ಒಂದೇ ಒಂದು ಚಕಾರ ಒಂದು ಮೀಟಿಂಗ್ ಮಾಡಿದಾಗ ಮಾಡಲಿಲ್ಲ ಆದರೆ ಹಿಂದಿನ ವರ್ಷ ಜನವರಿ 17ರಂದು ಮುಖ್ಯಮಂತ್ರಿ ಯಡಿಯೂರಪ್ಪನವರನ್ನು ಮತ್ತು ಅಂದಿನ ಕಾರ್ಮಿಕ ಮಂತ್ರಿ ಜವಾಬ್ದಾರಿಯಿಂದ ಸುರೇಶ್ ಕುಮಾರನ್ನು ಭೇಟಿ ಮಾಡಿ ಈ ಸಮಸ್ಯೆಯನ್ನು ಹೇಳಿದ್ದೆವು ಖಂಡಿತವಾಗಿ ನಾವು ಆವಾಗ ನಮ್ಮ ಕೋಟ ಶ್ರೀನಿವಾಸ ಪೂಜೆಯವರು ನಮಗೆ ಸಹಕಾರ ಕೊಟ್ಟಿದ್ದರು ಇವತ್ತಿನವರೆಗೆ ಅದನ್ನು ಸರಿಯಾಗಿ ಮೊನ್ನೆ ಕಳೆದ ವರ್ಷ ಕೋವಿಡಲ್ಲಿ ಸತ್ಯನಾಶ ಆಗಿ ಟೈಲರ್ಗಳು ನಾಚಿಕೆ ಗೆಡು ಬದುಕಿನಲ್ಲಿ ಬದುಕಿದಿರುವಂಥ ಸಂದರ್ಭದಲ್ಲಿ ಕೊನೆಯ ಮೂರು ತಿಂಗಳಲ್ಲಿ ಸ್ವಲ್ಪ ಕೆಲಸ ಬಂದಾಗ ತಿರುಗ ಬಂದು ಎರಡನೇ ಅಲೆ ಈ ಎರಡನೇ ಅಲೆ ಬಂದು ಅಲ್ಲಿ ಇವತ್ತಿಗೆ ಬರುವ ಒಂದು ವಾರ ಸೇರಿದ 53 ದಿವಸ ಟೈಲರ್ಗಳ ಅಂಗಡಿ ಬೀಗ 14 ದಿನದ ಬಿಗಿ ಕ್ರಮ 14 ದಿನದ ಲಾಕ್ಡೌನ್ ಇನ್ನೊಂದು 14 ದಿನ ಲಾಕ್ಡೌನ್ ಇನ್ನೂ 7 ದಿವಸ ಮುಂದುವರಿಕೆ ಅದರ ಹಿಂದೆ ಮಂಗಳವಾರ ರಾತ್ರಿ ಮಾಧ್ಯಮದಲ್ಲಿ ಮುಖ್ಯಮಂತ್ರಿ ಹೇಳ್ತಾರೆ ವೀಕೆಂಡ್ ಕರ್ಫ್ಯೂ ಮರುದಿವಸ ಪೊಲೀಸರು ಟೈಲರ್ ಅಂಗಡಿ ಬರ್ತಾರೆ ಬಂದ್ ಮಾಡಿ ಯಾವುದೇ ಮಾಧ್ಯಮದಲ್ಲಿ ಯಾವುದೇ ಪತ್ರಿಕಾ ಪ್ರಕಟಣೆಯಲ್ಲಿ ಸರ್ಕಾರ ಬಟ್ಟೆ ಮಾರಬಾರ್ದು ಟೈಲರಿಂಗ್ ಮಾಡಬಾರ್ದು ಎಲ್ಲಿ ಹೇಳಿಲ್ಲ ಆದರೆ ಎಲ್ಲ ಟೈಲರ್ ಅಂಗಡಿಗೆ ಬಂದು ಪೊಲೀಸರು ಬಂದು ಎಲ್ಲ ಬೀಗ ಹಾಕ್ಲಿಕ್ಕೆ ಹೇಳಿದರು ಟೈಲರ್ಗಳು ತೆಗೆದಿಟ್ಟಂಥ ಹಬ್ಬದ ಕೆಲಸ ಒಂದು ಕಡೆ ರಂಜಾನ್ ಬೇರೆ ಬೇರೆ ಸ್ವಲ್ಪ ಕೆಲಸ ಇವತ್ತು ಬಟ್ಟೆ ಎಲ್ಲ ಅಂಗಡಿಯಲ್ಲಿ ಫಂಗಸ್ ಹಿಡಿತಾ ಇದೆ ಗಿರಾಕಿಗಳು ಗ್ರಾಹಕರು ದಿನ ದಿನ ಫೋನ್ ಮಾಡುತ್ತೆ ಟೈಲರ್ಗಳಿಗೆ ಇದಕ್ಕೆ ಯಾರು ಹೊಣೆ ಏನು ಮಾಡಬೇಕು ಕೇವಲ ಬಟ್ಟೆಯಲ್ಲಿ ಕೊರೋನಾ ಹರಡ್ತದೆ ಇವತ್ತು ಮಾನ ಮುಚ್ಚುವಂಥ ಈ ವೃತ್ತಿ ಇವತ್ತು ಸರ್ಕಾರ ನಮ್ಮ ಒಂದು ನಿರಂತರ ಪ್ರಯತ್ನ ಹೋದ ವರ್ಷ ನಮಗೆ ಪರಿಹಾರ ಘೋಷಣೆ ಮಾಡಿ ಕೈ ಎತ್ತಿದ್ರು ಬಾಲ ನೋವಾಗಿದೆ ಸರ್ಕಾರ ಮುಂದೆ ನಾವು ಗಮನವನ್ನು ಬೇರೆ ಬೇರೆ ಹಂತದಲ್ಲಿ ನಾವು ಮುಖ್ಯಮಂತ್ರಿಗೆ ಕಾರ್ಮಿಕ ಮಂತ್ರಿಗೆ ಎಲ್ಲ ಉಸ್ತುವಾರಿ ಸಚಿವರಿಗೆ ಸಹಿ ಸಂಗ್ರಹದ ಮೂಲಕ ಹೊಲದ ವರ್ಷ ನಾವು ಹೋರಾಟ ಮಾಡಿದ್ದೆವು ಅದರ ಪರಿಣಾಮ ಈ ವರ್ಷ ಮೂಗಿನ ತುದಿಗೆ ತುಪ್ಪ ಸವರಿದರು ಕೇವಲ 2000 ರೂಪಾಯಿ ಘೋಷಣೆ ಮಾಡಿದಾಗ ಏನು ಹೇಳಿದರು ಮುಖ್ಯಮಂತ್ರಿಗಳು ಯಾರು ಕಾರ್ಮಿಕ ಇಲಾಖೆಯಲ್ಲಿ ನೋಂದಾಯಿತವಾಗಿದೆ ಅದರ ಬಗ್ಗೆ ಎಲ್ಲರಿಗೂ ಕೊಡ್ತೇವೆ ಅಂತ ಹೇಳಿದರು ಮರುದಿವಸ ನಾವು ಆಯುಕ್ತರನ್ನು ಸಂಪರ್ಕ ಮಾಡಿದಾಗ ಆಯುಕ್ತರು ಹೇಳಿದರು ಕಾರ್ಡ್ ಬರದಿದ್ದರೂ ನೀವು ತೊಂದರೆ ಬರೋದಿಲ್ಲ ಎಲ್ಲೋ ಬಂದಂಥ ಕಚೇರಿಗೆ ಬಂದಂಥ ಎಲ್ಲ ಅರ್ಜಿಗಳಿಗೆ ನಾವು ಅದನ್ನು ಕನ್ಸಿಡರ್ ಮಾಡ್ತೇವೆ ಅದನ್ನು ಅಂಗೀಕರಿಸ್ತೇವೆ ಅಂತ ಹೇಳಿದ್ದಾರೆ ಹೇಳಿ 10 ದಿವಸ ಮಾರ್ಗಸೂಚಿ ಬಂದಾಗ ಬರುತ್ತೆ BPL ಕಾರ್ಡಿನವರಿಗೆ ಮಾತ್ರ ಇವತ್ತು ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಅತಿ ಹೆಚ್ಚಿನ ಟೈಲರ್ಗಳು ಏನು BPL ಅಲ್ಲದವರು ಇದ್ದಾರೆ APL ಇರ್ಬೋದು ಒಂದು ಸಣ್ಣ ಟೆರೆಸ್ ಮನೆ ಮಾಡಿದ ತಕ್ಷಣ ಕರೆಂಟ್ ಬಿಲ್ ಸ್ವಲ್ಪ ಹೆಚ್ಚು ಬಂದ ತಕ್ಷಣ BPL ರದ್ದಾಗುತ್ತೆ APL ಇದೆ %90 ಭಾಗ ಟೈಲರ್ಗಳು ಹೇಳಿ APL ಟೈಲರ್ನಲ್ಲಿ APL ಆಗಿದ್ದಾರೆ ಅವರಿಗೆ ನೋವಾಗ್ತದೆ ಎಲ್ಲ ಇಡೀ ರಾಜ್ಯದ 31 ಜಿಲ್ಲೆಯಿಂದ ನಮ್ಮ ಬೇರೆ ಬೇರೆ ಸಮಿತಿಯವರು ಬಾಲ ನೋವಿನಿಂದ ಬೇಜಾರು ಮಾತಾಡ್ತಿದ್ದಾರೆ APLನವರಿಗಿಲ್ಲ BPLನವ್ರು ಮಾತ್ರ ಆಯಿತು ಅದನ್ನು ಪಡೆಯಬೇಕಿದ್ರು ಈಗ ಸಮಸ್ಯೆ ಸೈಬರಲ್ಲಿ ಹೋಗಬೇಕು ಸೈಬರಲ್ಲಿ ಹೋದಾಗ ಒಂದು ಫಾರ್ಮ್ ಕೊಡ್ತಾರೆ ಗಜೆಟೆಡ್ ಆಫೀಸರ್ ಸೈನ್ ಹಾಕಿ ಗಜೆಟೆಡ್ ಆಫೀಸರ್ ಹತ್ರ ಹೋದಾಗ ನೀವು ಟೈಲರ್ ಹೇಗೆ ನಾವು ಏನು ಮಾಡಬೇಕು ಈ ಸರ್ಕಾರ ನಾವು 23 ಸರ್ಕಾರದ ಮುಂದೆ ನಿಕಟ ಸಂಪರ್ಕ ಇದ್ದಾಗ ಈ ಅಸೋಸಿಯೇಷನನ್ನು ವಿಶ್ವಾಸ ತಗೊಂಡು ಈ ಅಸೋಸಿಯೇಷನ್ ಸದಸ್ಯರು ನೀವು ಯಾರನ್ನು ನಾವು ಒಬ್ಬ ಟೈಲರನ್ನು ಟೈಲರ್ ಅಲ್ಲದವರನ್ನು ನಾವು ಸದಸ್ಯ ಮಾಡಲಿಲ್ಲ ಈ ಸರ್ಕಾರಕ್ಕೆ ನಮ್ಮ ಮೇಲೆ ಕಲಕಲಿ ಎತ್ತಾ ಇದ್ದರೆ ಒಂದು ಟೈಲರ್ಗಳು ರೆಕಮೆಂಡ್ ಮಾಡಿ ನಿಮ್ಮ ಯಾರು ಟೈಲರ್ನ ನೀವು ಗುರುತಿಸಿಕೊಡಿ ಅಂತ ಹೇಳ್ಬೋದಿತ್ತು ಅದನ್ನು ಮಾಡಲಿಲ್ಲ ಇಡೀ 22 ವರ್ಷ ನಿರಂತರ ನಾವು ಸರ್ಕಾರ ಮಟ್ಟದಲ್ಲಿರ್ಬೋದು ಜನಪರವಾದ ಜನರ ಮಧ್ಯೆ ಇರ್ಬೋದು ಜನಪ್ರತಿನಿಧಿಗಳ ಸಹಕಾರ ತಗೊಂಡು ನಾವು ಅದೆಷ್ಟು ಸಾಮಾಜಿಕ ಜನಪರ ಚಿಂತನೆಯ ಒಂದು ಅದು ಮಹಿಳಾ ಸಬಲೀಕರಣ ಇರ್ಬೋದು ಸ್ವ ಉದ್ಯೋಗ ಏನು ಇರ್ಬೋದು ಗುಜರಾತ್ ಭೂಕಂಪ ಇದ್ದಾಗ ಇರ್ಬೋದು ಉತ್ತರ ಕರ್ನಾಟಕ ನೆರೆ ಪರಿಹಾರ ಇರ್ಬೋದು ಶ್ರುತಿಗೆ ಆಸಿಡ್ ಆದ ಸಂದರ್ಭ ಇರ್ಬೋದು ರಾಜ್ಯದ ಬೇರೆ ಬೇರೆ ಕಡೆ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಅದೆಷ್ಟೋ ಸಂಕಷ್ಟ ಕಾಲದಲ್ಲಿ ನಮ್ಮ ಟೈಲರ್ ಸ್ಪಂದಿಸಿದರೆ 2 ವರ್ಷದಿಂದ ಮಡಿಕೇರಿ ಕೊಡಗು ಜಿಲ್ಲೆಯಲ್ಲಿ ಮಡಿಕೇರಿ ಪ್ರಕೃತಿ ವಿಕೋಪ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಈ KST ರಾಜ್ಯದ ಬೇರೆ ಬೇರೆ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಮುಂಚೂಣಿಯಲ್ಲಿದ್ದು ಉಳಿದ ಹಾಸನ ಚಿಕ್ಕಮಗಳೂರು ರಾಯಚೂರು ಬೆಂಗಳೂರು ಉತ್ತರ ಕನ್ನಡ ಕೆಲವೇ ಕೆಲವು ಬೆಂಗಳೂರಿನ ಕೆಲವು ಸಮಿತಿಯವರು ಸ್ಪಂದಿಸಿದ ಪರಿಣಾಮ
ಎಂಟು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೂವತ್ನಾಲ್ಕು ಜನ ಟೈಲರ್ಗಳಿಗೆ ಕಷ್ಟಕಾಲದಲ್ಲಿ ನಾವು ಸ್ಪಂದನ ಕೊಟ್ಟಿದ್ದೆವು, ಅಲ್ಲಿಯ ಜನಪ್ರತಿನಿಧಿ ಇಟ್ಟು ನಾವು ಚೆಕ್ ಮುಖಾಂತರ ಕೊಟ್ಟಿದ್ದೆವು. ಇದು ಜನಪರ ಕೆಲಸವಲ್ಲವೇ ಸರ್? ಕಾರ್ಮಿಕ ಇಲಾಖೆ ಈ ರೀತಿ ನಿದ್ದೆಗೆಟ್ಟು ಈಗ ಅದೇ ಫಾರ್ಮನ್ ಎಲ್ಲ ಹಿಂದೆ ಕಲಿಸಿ ಈ ಸದಸ್ಯರನ್ನು ನಮ್ಮ ನ್ಯಾಯವಾದ ಒಂದು ಪರಿಹಾರದಿಂದ ವಂಚಿತರಾಗಿ ಮಾಡುವುದನ್ನು ನಾವು ಈ ಮೂಲಕ ಖಂಡಿಸ್ತೇವೆ. ಸರ್ಕಾರವನ್ನು ಈ ಸಂದರ್ಭ ನಾವು ವಿನಂತಿಸುವುದಷ್ಟೇ, ಮಾಧ್ಯಮದ ಮೂಲಕ ಪ್ರತಿಯೊಬ್ಬ ಎ ಪಿ ಎಲ್ ಬಿ ಪಿ ಎಲ್ ಅನ್ನು ತಾರತಮ್ಯ ಬಿಟ್ಟು ಪ್ರತಿಯೊಬ್ಬ ಟೈಲರಿಗೂ ಈ ನಮ್ಮ ಪರಿಹಾರ ಏನಿದೆ ಘೋಷಣೆ ಮಾಡಿದ ಅದನ್ನು ಎಲ್ಲರಿಗೂ ಕೊಡಬೇಕು ಅಂತ ನಾವು ಒತ್ತಾಯ ಮಾಡ್ತೇವೆ. ಕರ್ನಾಟಕ ಸ್ಟೇಟ್ ಟೈಲರ್ಸ್ ಅಸೋಸಿಯೇಷನ್ ಕಳೆದ 21 ವರ್ಷಗಳಿಂದ ಟೈಲರ್ ವೃತ್ತಿಯವರ ಶ್ರೇಯೋಭಿವೃದ್ಧಿಗಾಗಿ ಕೆಲಸ ಮಾಡುತ್ತಿದೆ. ಸಂಘವನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘಟನೆಯ ಗುರುತು ಕಾರ್ಡ್ ತೋರಿಸಿದರೆ ಅಧಿಕಾರಿಗಳು ಸಹಿ ಹಾಕಿ ಟೈಲರ್ಗಳು ಪ್ಯಾಕೇಜ್ ಮೊತ್ತ ಪಡೆಯಲು ಪರಿಗಣಿಸಬೇಕು. ಈ ಬಗ್ಗೆ ಸರ್ಕಾರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡಬೇಕೆಂದು ಒತ್ತಾಯಿಸಿದರು. ಗೆಜೆಟೆಡ್ ಆಫೀಸರ್ ಹೋಗಿ ಸೈನ್ ಹಾಕುವಾಗ ಕೇಳುವಾಗ ಎಲ್ಲಿ ಕೆಲಸ ಮಾಡೋದು ಲೈಸೆನ್ಸ್ ತನ್ನಿ. ಹೆಚ್ಚಿನ ವೃತ್ತಿ ನಮ್ಮ ಮಹಿಳೆಯರು ಈಗ ವೃತ್ತಿ ಮಾಡ್ತಾ ಇದ್ದಾರೆ. ಟೈಲರ್ ಯಾವ ಜನ್ಸ್ ಹೆಚ್ಚಿನವರು ಮಾಡಿದವರು ಮೊದಲಿಂದ ಮಾಡಿದವರು ಮಾತ್ರ ಮಾಡಿದ ಹೊಸದಾಗಿ ಯಾವ ಟೈಲರ್ ಜನ್ಸ್ ಕರೆಯುವುದಿಲ್ಲ. ನಮ್ಮ ವೃತ್ತಿಯನ್ನು ಈಗ ಕಲಿಯೋರು ಮಹಿಳೆಯರು ಮಾತ್ರ. ಅವರು ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನಾನು ಮನೆಯಲ್ಲಿ ಕೆಲಸ ಮಾಡ್ತಿದ್ದೇನೆ ಅಂತ ಪಿ ಡಿ ಒಗೆ ಹೇಳಿದರೂ ಕೂಡ ಪಿ ಡಿ ಒ ಹೇಳ್ತಾರೆ ಇಲ್ಲ ಲೈಸೆನ್ಸ್ ತನ್ನಿ. ಅಲ್ಲ ಸ್ವಾಮಿ, ಈ ಸರ್ಕಾರ ಮನೆಯಲ್ಲಿ ಒಳ್ಳೆಯದಾದ್ರೂ ಲೈಸೆನ್ಸ್ ತಗೊಳ್ಬೇಕಂತ ಏನೇನು ಕಾನೂನು ಮಾಡಿದೆ? ಏನು ಈ ಮಾನ ಮುಚ್ಚಿದ ಟೈಲರ್ಗಳ ಬಗ್ಗೆ ಆ ಯಾರೇ ಆಗಲಿ ಗೆಜೆಟೆಡ್ ಆಫೀಸರ್ ಒಂದು ಹಿಂದೆ ಮುಂದೆ ನೋಡದೆ ಒಂದು ಅವರನ್ನು ಹಿಂದೆ ಕಲಿಸ್ತಿದ್ದಾರಲ್ಲ, ನಿಮ್ಮ ಮಾನ ಮುಚ್ಚಿದವರು ಕೂಡ ಟೈಲರ್ ಅಲ್ವೇ? ಅಷ್ಟು ಒಂದು ಮಾನವೀಯತೆ ಇಲ್ಲವೇ? ನಿಮಗೆ ಸರ್ಕಾರ ಸಂಬಳ ಕೊಡೋದು ನಮ್ಮ ಟ್ಯಾಕ್ಸಿನ ದುಡ್ಡಿನಿಂದ ಅನ್ನೋ ಪರಿಜ್ಞಾನ ನಿಮಗೆ ಇಲ್ವೇ? ಏನು ಈ ದೇಶ ಸ್ವಾತಂತ್ರ್ಯ ಒಂದು 75 ವರ್ಷ ಆದರೆ ಇನ್ನೊಬ್ಬ ಟೈಲರ್ನ ಮಾನ ಮುಚ್ಚಲಿಕ್ಕೆ ಈ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಏನು ಸಾಧ್ಯ ಆಗಿಲ್ಲ ಅಂದರೆ ಅದೇ ಕೇರಳ, ಹತ್ತಿರದ ರಾಜ್ಯ ಕೇರಳ. 6-7 ಕಿಲೋಮೀಟರ್ ದಾಟಿದರೆ ಒಬ್ಬ ಟೈಲರ್ಗೆ ತಿಂಗಳಿಗೆ 50-60 ವರ್ಷ ದಾಟಿದವರಿಗೆ ತಿಂಗಳಿಗೆ 1600 ರೂಪಾಯಿ ಪೆನ್ಷನ್. ಮೊನ್ನೆವರೆಗೆ 1400 ಇದ್ದಂಥ ಪೆನ್ಷನ್ ಚುನಾವಣಾ ಒಂದು ಪ್ರಣಾಳಿಕೆಯಲ್ಲಿ ಅವನು ಏನು ಹೇಳಿದರು ಆ ಪೆನ್ಷನ್ 2000 ನಾವು ಮಾಡ್ತೇವೆ ಅಂತ ಹೇಳಿದರು. ಮೊನ್ನೆ ಬಜೆಟಲ್ಲಿ 200 ರೂಪಾಯಿ ಜಾಸ್ತಿ ಹೋದ 2020 ಬಜೆಟಲ್ಲಿ 1200-1300 ಮಾಡಿದರು. ಕೋವಿಡ್ನ ಸಮಸ್ಯೆ ಮಧ್ಯೆ 1400 ಮಾಡಿದರು. ಮೊನ್ನೆ ಬಜೆಟಲ್ಲಿ 1600 ಮಾಡಿ ಇವತ್ತು ಅಲ್ಲಿ 5,73,00,000 ಟೈಲರ್ 5,73,000 ಟೈಲರ್ಗಳಿಗೆ ಇವತ್ತು ಅಲ್ಲಿ 1460 ವರ್ಷ ದಾಟಿದವರಿಗೆ ಬರುತ್ತೆ. 5,73,000 ಟೈಲರ್ಗಳಿಗೆ ತಿಂಗಳಿಗೆ ಒಂದು ಈ ಕೋವಿಡ್ನ ಒಂದು ಪರಿಹಾರ ಅಂತೇಳಿ 1,000 ರೂಪಾಯಿ ಅವರ ಅಕೌಂಟಿಗೆ ಹಾಕಿದ್ದಾರೆ. ಆಂಧ್ರ ಸರ್ಕಾರ ಒಂದು ಟೈಲರ್ಗಳಿಗೆ ಸಾಮಾಜಿಕ ನ್ಯಾಯ ಕೊಟ್ಟಿದೆ, ತಮಿಳ್ನಾಡು ಕೊಟ್ಟಿದೆ, ಪಶ್ಚಿಮ ಬಂಗಾಳ ಕೊಟ್ಟಿದೆ. ಇವತ್ತು ಈ ರಾಜ್ಯದ ಮಾನ ಮುಚ್ಚಿದ ಈ ಟೈಲರ್ಗಳಿಗೆ ಒಂದು ಸಾಮಾಜಿಕ ನ್ಯಾಯ ಕೊಡಲಿ ತಾಕತ್ತಿಲ್ಲ. ಒಂದು ಜಾತಿಗೆ 500 ಕೋಟಿ, ಇನ್ನೊಂದು ಜಾತಿಗೆ 500 ಕೋಟಿ ತೊಂದರೆಗೊಳಿಸ್ತಾರೆ. ಅದರಲ್ಲಿ ಉಳಿದ ಚಿಂಡಿ ಅಂಗಡಿಯ ಮೂಲೆಯಲ್ಲಿ ಯಾವ ರೀತಿ ಇದೆ ಅದೇ ರೀತಿ ಒಂದು ಟೈಲರ್ ಬದುಕು ಚಿಂದಿ ಚಿಂದಿ ಆಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪನವರೇ, ಸನ್ಮಾನ್ಯ ನರೇಂದ್ರ ಜಿಯವರೇ, ಈ ದೇಶದ ಒಬ್ಬ ಮಾನ ಮುಚ್ಚದ ಟೈಲರೇ ನಿಮ್ಮ ಕಪಡ ಅಂತ ನೀವು ಪ್ರಧಾನಮಂತ್ರಿಗಳು ಮೊನ್ನೆ ಸೆಂಟ್ರಲ್ ಹಾಲಲ್ಲಿ ಭಾಷಣ ಮಾಡುವಾಗ ಹೇಳಿದ್ರಲ್ವಾ, ಕನ್ಸ್ಟ್ರಕ್ಷನ್ ಮತ್ತು ಕಪಡಕ್ಕೆ ನಾವು ಒತ್ತು ಕೊಡಬೇಕು ಅಂತೇಳಿ. ಆ ಕಪಡ ಈ ಟೈಲರ್ ರೂಪ ಕೊಡೋದು ಮೋದಿಜಿ, ಪ್ರಧಾನಮಂತ್ರಿ ಶ್ರಮ ಯೋಗ ಮಾನಧನ ಅಂತ ಜಾರಿ ಮಾಡಿದರು. ಅದು 40 ವರ್ಷದವರೆಗೆ ಮಾತ್ರ ಇದೆ. ಅದನ್ನು ನಾವು 55 ವರೆಗೂ ಏರಿಸಬೇಕು ಅಂತ ನಾವು ಮನೆ ಕೊಟ್ಟೆ, ನಮ್ಮ ಮನವಿಗೆ ಕಿವಿಗೊಡಲಿಲ್ಲ. ದಯವಿಟ್ಟು ಮಾಧ್ಯಮದ ಬಗ್ಗೆ ನಾವು ಒತ್ತಾಯ ಮಾಡ್ತಿದ್ದೇನೆ. ಕೇಂದ್ರ ಸರ್ಕಾರ ಏನು ಪ್ರಧಾನ ಶ್ರಮ ಯೋಗಿ ಮಾನ್ಧನ್ ಜಾರಿ ಮಾಡಿದೆ ಅದನ್ನು 55 ವರ್ಷದವರೆಗೂ ಕೂಡ ಅವಕಾಶ ಕೊಡಬೇಕು ಅಂತ ನಾವು ಈ ಮೂಲಕ ವಿನಂತಿ ಮಾಡ್ತಿದ್ದೇವೆ. ರಾಜ್ಯ ಸರ್ಕಾರ ಅದಕ್ಕೆ ಈಗ ಇರುವಂಥ ಯೋಜನೆಯಲ್ಲಿ ರಾಜ್ಯ ಸರ್ಕಾರ ಒಂದು ನಯ ಪೈಸೆ ಪಾಲಿಲ್ಲ. 40ರ ಮೇಲಿನವರು ಹೆಚ್ಚುವರಿ ಮೊತ್ತವನ್ನು ರಾಜ್ಯ ಸರ್ಕಾರ ಭರಿಸಿ ಈ ನಮ್ಮ ಟೈಲರ್ಗಳಲ್ಲಿ ನ್ಯಾಯ ಒದಗಿಸಿಕೊಡಬೇಕು. ಮುಂದಿನ ದಿನಗಳಲ್ಲಿ ಮಾನ್ಯ ಸನ್ಮಾನ್ಯ ಯಡಿಯೂರಪ್ಪನವರು, ಶಿವರಾಮ್ ಹೆಬ್ಬಾರ್ ಅವರು ಕಾರ್ಮಿಕ ಮಂತ್ರಿಯವರು, ಆರ್ಥಿಕ ಇಲಾಖೆಯವರು ಮಾನವೀಯ ನೆಲೆಯಲ್ಲಿ ಆದ್ಯತೆ ನೆಲೆಯಲ್ಲಿ ನಮ್ಮ ಟೈಲರ್ಗಳ ಇಡೀ ರಾಜ್ಯದ ಪ್ರತಿಯೊಬ್ಬ ಮಾನವನ ಮಾನ ಮುಚ್ಚಿದವ ಈ ನಮ್ಮ ಟೈಲರ್ ಇವರಿಗೆ ಇವರ ಮಾನವನ್ನು ಕಾಪಾಡುವ ಜವಾಬ್ದಾರಿ ನಮ್ಮ ಮೇಲಿದೆ ಅನ್ನೋ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಟೈಲರ್ಗೆ 6-7 ಲಕ್ಷ ಟೈಲರ್ಗಳು ರಾಜ್ಯದಲ್ಲಿದ್ದಾರೆ. ಕೇವಲ ಒಂದು 30-40 ಸಾವಿರ ಜನರಿಗೆ ಪರಿಹಾರ ಕೊಟ್ಟರೆ ಏನು ಪ್ರಯೋಜನ? ಕೇವಲ ಪ್ರಚಾರಕ್ಕಾಗಿ ಕೊಡ್ತಿದ್ರೇನು?
ಟೈಲರ್ಗಳಿಗೆ ಏನು ಕಮ್ಮಿ ಅಂತ ಮಂತ್ರಿಗಳು ಸರ್ಕಾರದವರು ಹೇಳ್ತಾರೆ. ಯಾವ ಟೈಲರ್ಗಳಿಗೆ ಬಗ್ಗೆ ಹೇಳ್ತೀರಿ ನೀವು? ಬೆಂಗಳೂರಿನ ಎಂ ಜಿ ರೋಡ್ ಟೈಲರೇ, ಮಂಗಳೂರಿನ ಎಂ ಜಿ ರೋಡೇ, ಹಾಸನದ ಬಿ ಎಂ ರಸ್ತೆ, ಮಂಡ್ಯದ ಎಂ ಜಿ ರೋಡೇ. ನಾವು ಅವರ ಟೈಲರ್ಗಳೇ ಮಾತಾಡೋದಲ್ಲ. ಈ ರಾಜ್ಯದ, ಈ ದೇಶದ, ಈ ರಾಜ್ಯದ ಗ್ರಾಮ ಗ್ರಾಮ ತಾಲೂಕು ಮಟ್ಟದಲ್ಲಿ 92% ಟೈಲರ್ಗಳು ಕಷ್ಟದಲ್ಲಿದ್ದಾರೆ ಇವತ್ತು. ಅದನ್ನು ಪರಿಗಣಿಸಿ ಗಂಭೀರವಾದ ಚಿಂತನೆಯೊಂದಿಗೆ ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ನಿಲುವನ್ನು ಪುನರ್ ಪರಿಶೀಲಿಸಬೇಕು. ಕ್ಯಾಬಿನೆಟ್ ಮಂತ್ರಿಗಳು ನಿಮ್ಮ ನಿಲುವನ್ನು ಪುನರ್ ಪರಿಶೀಲಿಸಬೇಕು. ಈ ಮೂಲಕ ವಿನಂತಿಸ್ತೇನೆ. ನಿನ್ನೆ ತಾನೇ ನಮ್ಮ ಉಸ್ತುವಾರಿ, ದಕ್ಷಿಣ ಉಸ್ತುವಾರಿ ಸಚಿವರು ಮಾಧ್ಯಮದ ಗಮನಕ್ಕೆ ನಾನು ಅವರು ಹೇಳಿದ್ದನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಯಾರು ಯಾವ ಪಿ ಡಿ ಓ ಸರ್ಕಾರ ಅವರಿಗೆ ಆದೇಶ ಕೊಟ್ಟಿದೆ, ಯಾವ ಪಿ ಡಿ ಓ ಸೈನ್ ಹಾಕುವುದಿಲ್ಲ ಅಂತ ಹೇಳಿದರೆ, ಯಾವ ಗ್ರಾಮ ಪಂಚಾಯತ್ ಯಾರು ಪಿ ಡಿ ಓದ ಮಾಹಿತಿಯನ್ನು ನನಗೆ ತಿಳಿಸಿ ಅಂತ ಅವರ ಮೇಲೆ ನಾವು ಅದಕ್ಕೆ ಬೇಕಾದ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ. ಮಾಧ್ಯಮಕ್ಕೆ ನಾವು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಕೂಡಲೇ ಸರ್ಕಾರ ಸಂಬಂಧಪಟ್ಟ ಅಧಿಕಾರಿಗಳು, ಆ ಗಜೆಟೆಡ್ ಆಫೀಸರ್ ಯಾರಿದ್ದಾರೆ ಅವರಿಗೆ ತಿರುಗಾ ಒಂದು ಸುತ್ತೋಲಿನ ಆದೇಶನ ಕೊಟ್ಟು ಟೈಲರ್ಗಳಾಗಲಿ, ಯಾರೇ ಅಸಂಘಟಿತ ಕಾರ್ಮಿಕರಾಗಲಿ, ಅವರನ್ನು ಸತ್ತಾಯಿಸುವುದು ಒಳ್ಳೆಯದಲ್ಲ. ಪ್ರತಿಯೊಬ್ಬ ಟೈಲರ್ಗಳು ಕಷ್ಟದಲ್ಲಿದ್ದಾರೆ, ಪ್ರತಿಯೊಬ್ಬ ಅಸಂಘಟಿತ ಕಾರ್ಮಿಕರು ಕಷ್ಟದಲ್ಲಿದ್ದಾರೆ. ಈ ನಿಟ್ಟಿನಲ್ಲಿ ಮಾಧ್ಯಮದವರ ಸಹಕಾರ ನಾನು ಯಾಚಿಸ್ತೇನೆ. ರಾಜ್ಯದ ಟೈಲರ್ಗಳ ಬಗ್ಗೆ ಈ ನಮ್ಮ ಸರ್ಕಾರ ಏನು ನಿರ್ಲಕ್ಷ್ಯ ಮಾಡಿದೆ ಅದನ್ನು ಮಾಧ್ಯಮದವರು ಹೆಚ್ಚಿನ ಒತ್ತು ಕೊಟ್ಟು ನಮ್ಮ ನೋವನ್ನು ಸರ್ಕಾರಕ್ಕೆ ಮುಟ್ಟುವಂಥ ಕೆಲಸ ಮಾಡಬೇಕು. ಈ ಮೂಲಕ ವಿನಂತಿಸುತ್ತೇನೆ. ಜಿಲ್ಲಾಧ್ಯಕ್ಷರಾದ ಪ್ರಜ್ವಲ್ ಕುಮಾರ್ ಮಾತನಾಡಿ, ಸರ್ಕಾರ ಟೈಲರ್ಗಳಿಗೆ ಘೋಷಿಸಿರುವ ಪ್ಯಾಕೇಜ್ ಮೊತ್ತವನ್ನು 2000 ರಿಂದ 5000ಕ್ಕೆ ಏರಿಸಬೇಕು ಎಂದರು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದಂತೆ ಅಸಂಘಟಿತ ಕಾರ್ಮಿಕ ವರ್ಗಕ್ಕೆ 2000 ರೂಪಾಯಿಗೆ ಘೋಷಣೆ ಮಾಡಿದರು. 19/5/2021 300,004 ಜನ ಅಸಂಘಟಿತ ಕಾರ್ಮಿಕರಿಗೋಸ್ಕರ 66.69 ಲಕ್ಷ ರೂಪಾಯಿಗಳನ್ನು ಈ ಒಂದು ಅಸಂಘಟಿತ ಕಾರ್ಮಿಕರಿಗೆ 2000 ರೂಪಾಯಿಗೆ ಘೋಷಣೆ ಮಾಡಿದ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದು ಸಂಭ್ರಮದ ಇದ್ದರು. ಯಾಕೆಂದರೆ ನಮಗೆ ಎಲ್ಲರಿಗೂ ಒಂದು ಅಸಂಘಟಿತ ಕಾರ್ಮಿಕರಿಗೆ 2000 ಸಿಗ್ತದೆ ಹೇಳಿ. ಆದರೆ 12 ದಿವಸದ ನಂತರ ಬಂದಂಥ ಸರ್ಕಾರದ ಏನುಂಟು ನಡಾವಳಿ ಗೈಡ್ಲೈನ್, ಆ ಒಂದು ಗೈಡ್ಲೈನಲ್ಲಿ ಬಂದಂಥ ವಿಷಯ ಅದು ಯಾರು ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು ಸ್ಮಾರ್ಟ್ ಕಾರ್ಡ್ ಯೋಜನೆಯಲ್ಲಿ ಇದ್ದಾರೆ ಅವರದ್ದರಲ್ಲಿ ಬಿ ಪಿ ಎಲ್ ಕಾರ್ಡ್ನವರಿಗೆ ಮಾತ್ರ, ಎ ಪಿ ಎಲ್ ಕಾರ್ಡ್ನವರಿಗೆಲ್ಲ, ಕೇವಲ ಬಿ ಪಿ ಎಲ್ ಕಾರ್ಡ್ನವರಿಗೆ ಮಾತ್ರ. ಈ ಬಗ್ಗೆ ನಾವು ಎಲ್ಲ ಶಾಸಕರಿಗೂ ಕೂಡ ಗಮನಕ್ಕೆ ಮನವಿಯನ್ನು ಸಲ್ಲಿಸಿ ಗಮನಕ್ಕೆ ತಂದಿದ್ದೇವೆ. ಆದರೆ ಇಂದಿನವರೆಗೆ ಕೂಡ ಅದನ್ನು ಕೇವಲ ಬಿ ಪಿ ಎಲ್ ಕಾರ್ಡಿಗೆ ಮಾತ್ರ ಇರಿಸಿದ್ದಾರೆ. ಆದ್ದರಿಂದ ಎಲ್ಲರಲ್ಲಿ ವಿನಂತಿ ಏನಂದರೆ, ಈ ಒಂದು ಯೋಜನೆಯನ್ನು ಎಲ್ಲ ಸದಸ್ಯರಿಗೆ ಕೊಡಬೇಕು. ಅದರಂತೆ 2018 ಏಪ್ರಿಲ್ 16 ನಾವು ಕೇವಲ 15 ದಿನದಲ್ಲಿ 3000 ಅರ್ಜಿ ಫಾರ್ಮ್ಗಳನ್ನು ರಾಜ್ಯ ಸರ್ಕಾರ ಕಾರ್ಮಿಕ ಇಲಾಖೆಗೆ ನಾವು ಕಳಿಸಿದ್ದೇವೆ. ಅದರಲ್ಲಿ ಆನಂತರ ಕೂಡ ಕಳಿಸಿದ್ದೇವೆ. ಈವಾಗಲೇ ಬಂದಂಥ ಕಾರ್ಡುಗಳು ಕೇವಲ 1.5 ಸಾವಿರ ಕಾರ್ಡ್ಗಳು ಮಾತ್ರ. 8000 ಅರ್ಜಿಗಳಲ್ಲಿ ಕೇವಲ 3.5 ಸಾವಿರ ಕಾರ್ಡ್ ಬಂದಿದೆ. ಅದರಲ್ಲಿ ಕೂಡ ಕಾರ್ಡ್ಗಳಲ್ಲಿ ಹಲವಾರು ಲೋಪದೋಷಗಳಿದೆ. ಏನಂದರೆ ಟೈಲರ್ ಇದ್ದರೆ ಹಮಾಲಿ, ಚಿಂದೆ ಆಯುವವ, ಮನೆ ಕೆಲಸದವ, ಹೀಗೆ ಬೇರೆ ಬೇರೆ ಕೆಲಸ. ಅದರಂತೆ ಆಧಾರ್ ನಂಬರ್ ಬೇರೆ ಆಗಿದೆ, ಡೇಟ್ ಆಫ್ ಬರ್ತ್ ಬೇರೆ ಆಗಿದೆ, ಹೆಸರು ಬೇರೆ ಆಗಿದೆ. ಇಂಥ ಹಲವಾರು ಸುಮಾರು 1000ಕ್ಕಿಂತ ಹೆಚ್ಚು ಕಾರ್ಡ್ಗಳು ಇಂಥ ಸಮಸ್ಯೆಗಳಲ್ಲಿ ಕೂಡಿದೆ. ಈ ಬಗ್ಗೆ ನಾವು ನಮ್ಮ ಜಿಲ್ಲಾ ಎಷ್ಟು ಕಾರ್ಮಿಕ ಇಲಾಖೆ ಉಂಟು ಆ ಕಾರ್ಮಿಕ ಇಲಾಖೆ ಕೂಡ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಆನಂತರ ಬೆಂಗಳೂರಿನಲ್ಲಿರುವಂಥ ಕಾರ್ಮಿಕ ಇಲಾಖೆ ಕೂಡ ನಾವು ಹೋಗಿದ್ದೇವೆ ಕೂಡ. ಕಳೆದ ಇದೇ ಜನವರಿಯಲ್ಲಿ ಕೂಡ ನಮ್ಮ ಉಳ್ಳಾಲ ಕ್ಷೇತ್ರ ಸಮಿತಿಯ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯದರ್ಶಿಯರು ಕೂಡ ಅಲ್ಲಿ ಹೋಗಿ ಈ ಬಗ್ಗೆ ವಿಚಾರಿಸಿದಾಗ, ಆದಷ್ಟು ಬೇಗ ನಿಮ್ಮ 2000 ಫಾರ್ಮ್ ಅರ್ಜಿ ಬಾಕಿ ಇದೆ, ಅದನ್ನು 1 ತಿಂಗಳಲ್ಲಿ ಕೊಡುತ್ತೇವೆ ಅಂತ ಕೂಡ ಒಂದು ಭರವಸೆಯನ್ನು ನೀಡಿದ್ದಾರೆ. ಆದರೆ ಇಂದಿನವರೆಗೆ ಕೂಡ ಎಲ್ಲ ಕಾರ್ಡ್ ಕೂಡ ಬರಲಿಲ್ಲ. ಅದಕ್ಕಾಗಿ ಈ ಒಂದು ಯೋಜನೆಯನ್ನು ಪಡೆಯಲಿಕ್ಕೆ ಕಾರ್ಡಿನಲ್ಲಿ ಕೆಲವರಿಗೆ, ಹಲವಾರು ಸದಸ್ಯರಿಗೆ ಕಾರ್ಡ್ ಬರಲಿಲ್ಲ, ಸ್ಮಾರ್ಟ್ ಕಾರ್ಡ್ ಆಗಲಿಲ್ಲ. ಹಾಗಾಗಿ ಈ ಒಂದು ಏನು ತಪ್ಪು ಉಂಟು ಆದಂಥ ತಪ್ಪುಗಳನ್ನು ತಿದ್ದಿ, ಹಾಗಾಗಿ ಬರುವಂಥ ಯಾವುದು ಕಾರ್ಡ್ಗಳು ಬರಲಿಕ್ಕಿದೆ ಅದು ಬೇಗ ಬರುವಂಥ ಪ್ರಯತ್ನ ಸರ್ಕಾರದಿಂದ ಕೂಡ ಆಗಬೇಕು. ಈ ಬಗ್ಗೆ ಕಳೆದ ಜೂನ್ ತಿಂಗಳಲ್ಲಿ ವಿಧಾನಸೌಧದಲ್ಲೇ ಕಾರ್ಮಿಕ
ಸಚಿವರಾದಂಥ ಶಿವರಾಮ್ ಹೆಬ್ಬಾರ್ ಅವರಲ್ಲಿ ಕೂಡ ನಾವು ಮನವಿಯನ್ನು ಸಲ್ಲಿಸಿದೆವು. ಆ ನಂತರ ಈ ಒಂದು ವರ್ಷಗಳಲ್ಲಿ ಕೂಡ ಸಚಿವರು ಕೂಡ ಈ ಬಗ್ಗೆ ಒಂದು ಏನು ಕೆಲಸ ಮಾಡದ ಕಾರಣ ನಮಗೆ ತುಂಬ ಬೇಜಾರಾಗಿದೆ. ಯಾಕೆಂದರೆ ಕೆಲಸ ನಮ್ಮ ಏನು ಸಮಸ್ಯೆ ಅಂತೂ ಆ ಸಮಸ್ಯೆಯನ್ನು ಸಚಿವರಲ್ಲಿ ಕೂಡ ತಿಳಿಸಿದಾಗ ಈ ಬಗ್ಗೆ ಒಂದು ಕಾರ್ಯ ಕೆಲಸ ಆಗಲಿಲ್ಲ ಅಂದರೆ ಇನ್ನು ನಮ್ಮ ಒಂದು ಅಸಂಘಟಿತ ಕಾರ್ಮಿಕರ ಒಂದು ಜೀವನದ ಒಂದು ಭದ್ರತೆಯನ್ನು ಕೊಡುವಂಥ ಕೊಡುವವರು ಯಾರು? ಹಾಗಾಗಿ ಈ ಒಂದು ಮಾಧ್ಯಮದ ಮುಖಾಂತರ ಈ ಒಂದು ಸ್ಮಾರ್ಟ್ ಕಾರ್ಡ್ನ ಏನು ವೈಫಲ್ಯ ಉಂಟು ಅದನ್ನು ಕೂಡ ಸರಿ ಮಾಡಬೇಕು. ಈಗಾಗಲೇ ಆ ನಂತರ ಈಗ ಆನ್ಲೈನಲ್ಲಿ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈ ಆನ್ಲೈನಲ್ಲಿ ಮಾಡಲಿಕ್ಕೆ ಮಾತ್ರ ಈಗಾಗಲೇ ಮುಂದಿಂದ ನಿಲ್ಲಿಸಿದ್ದಾರೆ. ಆನ್ಲೈನಲ್ಲಿ ಮಾಡೋದು ಮಾತ್ರ ಕೆಲಸ ಈಗ ಚೆನ್ನಾಗಿ ಆಗ್ತಾ ಉಂಟು. ಮೊದಲು ಕೊಟ್ಟಂಥ ಕಾರ್ಡ್ಗಳು ಅದರಲ್ಲಿ ಕೂಡ ಏನಾಗಿದೆ ಅಂದರೆ ಎರಡು ಈಗ ಮೂರು ವಾರದ ಹಿಂದೆ ಪ್ರತಿ ಬ್ಯಾಂಗ್ಳೂರಿನಲ್ಲಿ ಕಾರ್ಮಿಕ ಇಲಾಖೆಯಲ್ಲಿ ಇರುವಂಥ ನಾವು ಕೊಟ್ಟಂಥ ಅರ್ಜಿಗಳನ್ನು ಪ್ರತಿ ಇಲಾಖೆಗೆ ಬ್ಯಾಂಗ್ಳೂರಿನ ಹಿಂದೆ ಕಳಿಸಿದ್ದಾರೆ. ನಮ್ಮ ಮಂಗಳೂರಿಗೆ ಕೂಡ ಕಳಿಸಿದ್ದಾರೆ, ಉಡುಪಿಯವರಿಗೆ ಕೂಡ ಕಳಿಸಿದ್ದಾರೆ. ಹಿಂದೆ ಕೊಟ್ಟು ನೀವು ಮಾಡಿ ಅಂತ ಈಗ ಕೊನೆ ಕ್ಷಣದಲ್ಲಿ ಅವರವರ ತಲೆಗೆ ಅದನ್ನು ಕಟ್ಟಿಬಿಟ್ಟಿದ್ದಾರೆ. ಯಾಕೆಂದರೆ ಸರ್ಕಾರ ಒಂದು ಕಡೆಯಿಂದ ಕೊಡ್ತೇವೆ ಹೇಳ್ತದೆ, ಮತ್ತೊಂದು ಕಡೆಯಿಂದ ಇಂಥ ಬೇಜವಾಬ್ದಾರಿ ಕೆಲಸ ಆದರೆ ಜನಸಾಮಾನ್ಯರ ಪಾಡೇನು? ಇಲ್ಲಿ ಪ್ರತಿಯೊಬ್ಬ ಸದಸ್ಯರು ಕೂಡ ನಾವೇನು ಪದಾಧಿಕಾರಿಗಳಿಗೆ ಕಿವಿ ಬಿಡಲಿಕ್ಕಿಲ್ಲ ಬೆಳಗ್ಗಿಂದ ರಾತ್ರಿವರೆಗೆ. ಏನಂದರೆ ನಮ್ಮದು ಕಾರ್ಡ್ ಬರಲಿಲ್ಲ, ನಮಗೇನು ಸಿಗ್ತದೆ, ಇಂಥದ್ದೇ ನೂರಾರು ಪ್ರಶ್ನೆಗಳು. ಇದಕ್ಕೆ ಈ ಬಗ್ಗೆ ನಮ್ಮ ಮುಖ್ಯಮಂತ್ರಿಯವರು ಕೂಡ ಹಾಗೂ ಕಾರ್ಮಿಕ ಇಲಾಖೆ ಮುಖ್ಯಸ್ಥರು ಕೂಡ ಈ ಬಗ್ಗೆ ಒಂದು ಮಾಧ್ಯಮದ ಮುಖಾಂತರ ಕೂಡ ನಮಗೆ ಒಂದು ಮಾಹಿತಿಯನ್ನು ನೀಡಬೇಕು ಪ್ರತಿಯೊಬ್ಬರಿಗೂ ಕೂಡ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ಸಿಕ್ಕಲಿಕ್ಕುಂಟ, ನಮ್ಮ ಏನು ಬೇಡಿಕೆಗಳುಂತ ಅದು ಕೂಡ ಸಿಕ್ಕಲಿವಂತ ನಾವು ಹಲವಾರು ರೀತಿಯ ಹೋರಾಟಗಳನ್ನು ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದಾಗೆ ಹಲವಾರು ರೀತಿಯ ಹೋರಾಟಗಳನ್ನು ಈ ಮೊದಲು ಕೂಡ ಮಾಡಿದ್ದೇವೆ. ಆದರೆ ಈ ಒಂದು ಹೋರಾಟಕ್ಕೆ ಫಲ ಹೇಳಿ ಇಂದಿನ ಕೂಡ ನಮ್ಮ ಒಂದು ಯಾವುದೇ ಒಂದು ಅಸಂಘಟಿತ ಕಾರ್ಮಿಕರಿಗೆ ಈವರೆಗೆ ಕೂಡ ಸಿಗಲಿಲ್ಲ. ಹಾಗಾಗಿ ಪ್ರತಿಯೊಬ್ಬ ಕಾರ್ಮಿಕರು, ಯಾಕಂದರೆ ನಮ್ಮ ಒಂದು ಕರ್ನಾಟಕದ ಜನಸಂಖ್ಯೆ 6 ಕೋಟಿ ಜನಸಂಖ್ಯೆಯಲ್ಲಿ 1 ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ಈ ಒಂದು ಅಸಂಘಟಿತ ಕಾರ್ಮಿಕರಿದ್ದಾರೆ. ಹಾಗಾಗಿ ಈ ಒಂದು ಅಸಂಘಟಿತ ಕಾರ್ಮಿಕರಿಗೆ ಏನುಂಟು, ಅವರಿಗೆ ಜೀವನ ಭದ್ರತೆ ಎಂದಿದ್ದು ಅದು ಸಿಕ್ಕಲಿಕ್ಕೆ ಈ ಒಂದು ಸರ್ಕಾರ ಒಂದು ಅವಕಾಶ ಮಾಡಿಕೊಡಬೇಕು. ಹಾಗಾಗಿ ಈ ಒಂದು ಪರಿಹಾರದನ್ನು ಅದರಲ್ಲಿ ಕೂಡ ನಮ್ಮ ಮುಖ್ಯ ಬೇಡಿಕೆ ಏನಂದರೆ ಪರಿಹಾರ ಕೇವಲ ಒಂದು ನಾಮಕವಾಸಿ ಆಗಿ ಕೇವಲ 2,000 ಇರಬಾರ್ದು, ಅದನ್ನು ಕನಿಷ್ಠ ಒಂದು 5,000 ರೂಪಾಯಿ ಆದರೂ ಕೂಡ ಈ ಒಂದು ನಿಟ್ಟಿನಲ್ಲಿ ಏರಿಸಬೇಕಂತ ನಮ್ಮ ಒಂದು ಒಕ್ಕೋರಲ್ಲಿ ನಮ್ಮ ಆಗ್ರಹ ಆಗಿದೆ. ಹಾಗಾಗಿ ಸರ್ಕಾರ ಈ ನಿಟ್ಟಿನಲ್ಲಿ ಗಮನ ಕೂಡ ಹರಿಸಿ ಈ ಒಂದು ಕಾರ್ಮಿಕರ ಬಗ್ಗೆ ಒಂದು ನಿರ್ಧಾರವನ್ನು ತೆಗೆಕೊಂಡು ಅವರಿಗೆ ಒಂದು ಪರಿಹಾರ ಸಿಕ್ಕುವಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಅವರು ಕೂಡ ಮಾಡಿ ನಮಗೆ ಸಿಕ್ಕುವಂಥ ಪ್ರಯತ್ನ ಆಗಬೇಕೆಂದು ನಾನು ಈ ಮೂಲಕ ಎಲ್ಲ ಮಾಧ್ಯಮದವರು ಇದಕ್ಕೆ ಹೆಚ್ಚಿನ ಒತ್ತು ಯಾವ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ನಮಗೆ ಈ ಒಂದು ನ್ಯಾಯ ಸಿಕ್ಕುವಲ್ಲಿ ನಿಮ್ಮ ಪ್ರಮುಖ ಪಾತ್ರ ವಹಿಸಬೇಕಂತ ನಾನು ಈ ಸಂದರ್ಭ KSTA ರಾಜ್ಯ ಉಪಾಧ್ಯಕ್ಷರಾದ ಸುರೇಶ್ ಸಾಲಿಯಾನ್, ಪ್ರಧಾನ ಕಾರ್ಯದರ್ಶಿ ಬಿ ವಸಂತ್, ನಗರ ಸಮಿತಿಯ ಮಾಜಿ ಅಧ್ಯಕ್ಷೆ ಕುಸುಮ ದೇವಾಡಿಗ ಉಪಸ್ಥಿತರಿದ್ದರು.